ರವಿ ಹೇಳಿದ ಮಾತು ಕೇಳಿದೆ ನೀನು. ಸುಮ್ಮನೆ ದಡ್ಡಣ್ಣಂಗೆ ಆಡ್ಬೇಡ. ಹೆಣ್ಣು ಭಾರಿ ಒಳ್ಳೆಯದು ಆಯಿತಾ. ಯಾರು ಅಂತ ಗೊತ್ತಾ ನಿನಗೆ? ಅವತ್ತು ನಾನು ರೊಟ್ಟಿಗೆ ಬಿಡಕ್ಕೆ ಹೋಗ್ತಿದ್ದಿಲ್ವ, ನಮ್ಮ ಮಟ್ಟಿಗೆ ಒಂದು ಹೆಣ್ಣು ಬಂದಿತ್ತು ಅಂತ. ಆ ಹೆಣ್ಣು ಬಗ್ಗೆ ನಾನು ಮಾತಾಡ್ತಿರೋದು. ಮನೇಲಿ ಯಾರ ಜೊತೆ ಇದ್ರ ಬಗ್ಗೆ ಮಾತಾಡಿಲ್ಲ. ಮೊದಲು ನಿನ್ನ ಕೇಳ್ಕೊಂಡು ಹೋಗೋದ, ಆಮೇಲೆ ಎಲ್ಲರ ಜೊತೆ ಮಾತಾಡೋದ ಅಂದ್ಬಿಟ್ಟು. ಅರ್ಥ ಆಯ್ತಾ? ಸುಮ್ಮನೆ ಹೇಳಿದ್ದ ಒಪ್ಕೊ. ಸುಮ್ಮನೆ ನೀನು ದಡ್ಡಣ್ಣಗೆ ಮಂಗೆ ಹಾಡ್ತಾ ನಿಂತ್ಕೋಬೇಡ. ಭಾರಿ ಒಳ್ಳೆ ಹೆಣ್ಣು, ಬಾವಣಗಾತಿ, ನೋಡೋಕ್ಕೆ ಚಂದುಳ್ಳಿ ಚೆಲ್ವೆ. ಆದರೆ ಮನೆ ಕಡೆ ಏನು ಜೋರಾಗಿಲ್ಲ. ದುಡ್ಡು ಕಾಸೇನು ನಮ್ಗೆ ಬೇಕಾ? ಬೇಡ. ಇಲ್ಲಿ ಇರೋದನ್ನೇ ಅಚ್ಚುಕಟ್ಟಾಗಿ ನೋಡ್ಕೊಂಡು ಬಾಟ ಬಟ್ಕಟ ಮಾಡ್ಕೊಂಡು ಖುಷಿಯಿಂದ ನಮ್ಮನ್ನು ನೋಡ್ಕೊಬೋದ್ರೆ ಸಾಕು ಅಂತ ಒಳ್ಳೆ ಚಂದುಳ್ಳಿ ಎಣ್ಣೆಯ. ನಾನು ನಂಬಿಕೆ ಕೊಡ್ತೀನಿ ಹೆಣ್ಣಿನ ಬಗ್ಗೆ. ನಾನು ನೋಡಿವನ್ನೆಲ್ಲ ಗೊತ್ತಾಗೋಯ್ತು ನನಗೆ. ಭಾರಿ ಒಳ್ಳೆ ಹೆಣ್ಣು. ನಾವು ನೋಡಿರೋದಕ್ಕೆಲ್ಲಕ್ಕಿಂತವ ಹೆಣ್ಣು ಚೆನ್ನಾಗದೆ, ಒಳ್ಳೆ ಹೆಣ್ಣು, ಗುಣಗಾತಿ. ಯಾಕಂಗೆ ಆಡ್ತಾಯಿದ್ದಿ ನೀನು? ಇರೋರೆಲ್ಲ ಒಂದೇ ಥರ ಇದ್ದಾರಾ? ಹಾಂ ಅಲ್ಲ ಕಣ್ರವಿ, ಅದೇ ಕಂಗೆ ಆಡ್ತಿದ್ದಿ. ಮದುವೆಗೆಲ್ಲ ಒಪ್ಕೋತಾರೆ ಕಣ್ರವಿ. ಅಲ್ಲ ಕಣಮ್ಮ, ಓಸಲ್ ನೋಡಕ್ ಹೋಗಿದ್ವಲ್ಲ, ಆಗ್ಲೂ ಎಲ್ಲ ಒಪ್ಕೊಂತಾನೆ ಹಿಂಗೆ ಮಾಡಿದ್ದು. ಬುಡು ಸುಮ್ಮನೆ ಅದು ಯಾಕೆ ಬೇಕು? ಈಗಲೂ ಹೋಗಿರ್ತಿದ್ದೋ, ಹೋದಾಗ ಇಲ್ಲ ಇವನು ಕೊಡೋಕ್ಕಿಲ್ಲ, ಹೊಲ್ದಲ್ಲಿ ಕೆಲಸ ಮಾಡೋನು ಕೊಡೋಕ್ಕಿಲ್ಲ, ಗೌರ್ಮೆಂಟ್ ಕೆಲಸ ಬೇಕು, ಫ್ಯಾಕ್ಟ್ರಿಲಿ ಬೇಕು, ಇಲ್ಲ ಸಿಟಿಲಿ ಮನೆ ಮಾಡಿ ಅಂತ, ಇಲ್ಲ ಅವ್ನು ಬಿಟ್ಬಿಟ್ಟು ಬನ್ನಿ ಸಿಟಿಗೆ ಹೋಗಿ, ಇಲ್ಲ ಇಲ್ಲೆಲ್ಲ ಮಾರ್ಬಿಟ್ಟು ಅಲ್ಲಿ ಬಂದು ಅಲ್ಲೇ ಉಳ್ಕೊಳ್ಳಿ ಸಿಟಿಲಿ ಅಂತ ಹೇಳ್ತಾ ಕೂತವ್ರೆ. ಹೆಂಗವ ಮಾಡೋದು? ಹಂಗೆ ಮಾಡೋಕ್ಕದ? ಅವ್ರು ಆಡ್ತಾರೆ ಅಂತ ಬಿಡು. ಅದು ಯಾಕೆ ಬೇಕು ಅದೆಲ್ಲವ? ತಂಟೆನೇ ಬೇಡ, ಸುಮ್ಮನೆ ನನ್ನ ಪಡೆಗೆ ಬಿಟ್ಬಿಡು ನೀನು. ರವಿ, ನಂಗೆ ಅರ್ಥ ಆಯ್ತದೆ ಕಲೆ ನೀನು ಯಾಕೆ ಹಿಂಗೆ ಅಂತಿದ್ದಿ ಅಂತ. ಎಲ್ಲ ಹಂಗೆ ಇದ್ದಾರಾ? ಓ, ಚೆನ್ನಾಗಿ ಮಾತಾಡ್ತಿದ್ದಿ ಕಲೆ. ನೀನು ಯಾವ ಥರ ಮದುವೆ ಆಗಬೇಕು ಅಂತಿದ್ದಿ ಅನ್ಕೋ. ಹಂಗೆ ಮದುವೆನೂ ಆಯ್ತಿದ್ದಿ ಅನ್ಕೋ. ಆಗ ಅವಳು ಚೆನ್ನಾಗಿ ಹೆಣ್ಣು ಸಿಗೋಕ್ಕಿಲ್ಲ ಆಯಿತಾ. ನಿಮ್ಮ ಅವ್ವನ ಅಪ್ಪನ ಅಚ್ಚುಕಟ್ಟಾಗಿ ನೋಡ್ಕೊಳಕ್ಕಿಲ್ಲ. ನೀನು ಮಾಲನ ಕಡೆ ಜೀವ ಬಿಡ್ತಿದ್ದಿ. ಅವಳನ್ನ ಬಾವಿಸೋಕ್ಕಿಲ್ಲ ಅಪ್ಪನ ಮನೆ ಕರೆದು. ಈ ಹೆಣ್ಣು ಹಂಗಲ್ಲ, ಚೆನ್ನಾಗಿ ನೋಡ್ಕೊತದೆ. ಅಕ್ಕ ತಂಗಿರ ಜೊತೆ ಹುಟ್ಟಿರೋ ಹೆಣ್ಣು ಅವಳನ್ನೂ ಅಚ್ಚುಕಟ್ಟಾಗಿ ನೋಡ್ಕೊತದೆ. ನೀನು ಯಾಕೆ ಗಾಡಿ ಸುಮ್ಮನೆ ಈಗ ನೀನು ನನಗೆ ಮಣ್ಮಂಜಿರ್ತಾದ್ರೆ ಅದರ ಸುಮ್ಮನೆ ಮಾತಾಡಬೇಡ. ಇನ್ನ ಹೆಸರು ಸೀತಾ ಆಯಿತಾ. ಸೀತ ಮಾತು ಹೆಂಗೆ ಅದೇ. ಅಮ್ಮ ಹೋಗಮ್ಮ, ನನಗೆ ಯಾವ ಸೀತನೂ ಬೇಡ, ರಾಧಾ ರುಕ್ಮಿಣಿ ಯಾರು ಬೇಡಕತ್ತೆ, ಸುಮ್ಮನೆ ಹೋಗು ನೀನು. ಅಲ್ಲ ಕಣ್ ರವಿ, ಇದು ಯಾಕೆ ಹಿಂಗೆ ಆಡ್ತಿದ್ದಿ? ತಲೆಗಿಲೆ ಕೆಟ್ಟೋಗಿದ್ದದ. ಈಗ ಬೇರೆಯವ್ರು ಇದ್ದು ಬಿಟ್ಟಿದ್ರೆ ಮಾತ್ರವ ಸರಿಯಾಗಿ ಮಾಡ್ಬಿಡೋನು. ಏನೋ ತಡ್ಕ ಕೂತೀವಿ. ಸುಮ್ಮನೆ ತಲೆ ಕೆಡಿಸ್ಕೊಬೇಡ, ತಲೆ ಕೆಡಿಸ್ಬೇಡ. ನಿನ್ನಂದ ಹೇಳೋ ದೋಸೆ ಕೇಳು. ದೊಡ್ಡವ್ರು ಏನು ಮಾಡೋಕ್ಕಂಗಂದರು? ನಿನ್ನೊಳ್ಳೇದು ಕಲ್ವಾ? ಸರಿ, ಈಗ ನೀನು ಏನು ಬೇಡ, ನಾ ಜವಾಬ್ದಾರಿ ಹೇಳ್ತೀನಿ. ಮದುವೆ ಒಪ್ಕೊಬಿಡು. ಇದೊಂದು ಸಲ ಮಾತ್ರವ. ಈ ಮದುವೆ ಆಯ್ಕಿಲ್ಲ ಅಂದರೆ ಮಾತ್ರ ನಿಂಗೆ ಹೆಣ್ಣು ಇಷ್ಟ ಆಗಿಲ್ಲ ಅಂದರೆ ಬಿಡ್ಲೇಬೇಕಾರೆ. ಇದೊಂದ್ಸಲ ನೋಡ್ಕೊಳಕ್ಕೆ ಬಾ ನೀನು. ಎಲ್ಲರೂ ಬಿಟ್ಟಾಕ್ಬಿಡು, ಏನು ಬೇಡಲೇ ಬೇಡ. ಹೆಣ್ಣ ಒಂದ್ಸಲ ನೋಡು. ಹೆಣ್ಣು ನಿಂಗೆ ಇಷ್ಟ ಆಗಲಿಲ್ಲ ಅಂದರೆ ಬೇಡಲೇ ಬೇಡ, ಮದುವೆ ಆಗದೆ ಬೇಡಕ್ಕಲ್ಲ. ಅಲ್ಲಕ್ಕ, ನಮ್ಮ ಮದುವೆನೇ ಇಷ್ಟ ಇಲ್ಲ ಅಂತ ಕೂತೀವಿ ನಾನು. ಅಂಥದ್ರಲ್ಲಿ ಇಷ್ಟಪಷ್ಟ ಕಟ್ಕೊಂಡು ಏನಮ್ಮ? ನಾವು ಒಂದ್ಸಲ ನೀನು ನೋಡೋದು ಯಾಕಂಗಾಡಿ ನೀನು ನಮ್ಮ ಖುಷಿಗಾರು ಬಂದು ನೋಡ್ಲಾ. ಒಬ್ಬ ಮಾತು ಕೊಟ್ಬಿಟ್ಟಿನಿ ಕಲ. ಅಮ್ಮ ಸುಳ್ಳಾಡ್ಬೇಡ ನೀನು, ಸುಮ್ಮನಿರು ನೀನು. ಒಪ್ಸಕ್ಕೆ ಏನೇನೋ ಮಾತಾಡ್ಬೇಡ. ಅಲ್ಲ ಕಲ, ಅಜ್ಜಿಯಾಗಿ ಒಂದು ಮಾತಿಗೆ ಬೆಲೆ ಇಲ್ವಲ್ಲ. ಎಂಥ ಮಕ್ಕಳು ತಿಳ್ಕೊಳ್ಳಿ. ಆಗದ ತಿಕ್ಕ ಮಕ್ಕ ಎಲ್ಲ ತೊಳೆದು ನಾನು ನಮ್ಮ ಮದುವೆ ಆಗು ಅಂತ ಇದ್ದಾನೆ. ಬಂದು ಒಂದ್ಸಲ ಹೆಣ್ಣು ನೋಡ್ಲಾ, ಇಷ್ಟ ಆಗಲಿಲ್ಲ ಅಂದರೆ ಬೇಡ ಅಂತ ನಾನು ಅಂತೀವಿ. ಒಪ್ತಾ ಇಲ್ಲ ಅದಕ್ಕೂ. ಬಿಡ್ಲಾ ಬಿಡು. ನಿಮ್ಮ ತಿಕ್ಕ ಮಕ್ಕ ಎಲ್ಲ ತೊಳೆದು ಆಗ್ಲಿಂದ ಚಿಕ್ಕದ್ರಿಂದ ಮೊಕ್ಕ ಮುಸುಡಿ ಒರೆಸಿ ಸಾಕಿ ಸಲಹಿ ದೊಡ್ಡವ್ರು ಮಾಡಿರೋರು. ಈ ಒಂದು ಮಾತಿಗೆ ಬೆಲೆ ಇಲ್ಲ. ದೊಡ್ಡವ್ರು ಮಾಡಿರೋರಿಗೆ ಒಂದು ಮಾತಿಗೆ ಬೆಲೆ ಇಲ್ಲ. ತಗೊಳ್ಳಿ ಅಮ್ಮ, ನಿಂದ ಅಮ್ಮಯ್ಯ ಕಣಮ್ಮ. ನನಗೆ ಈ ಸೀತನೂ ಬೇಡ, ಯಾರೂ ಬೇಡ. ಮಗ ರವಿ ಕೇಳಿರಿ, ಬೇರೆ ಹೈಕ್ಲಂಗಲ್ಲ ಹೆಣ್ಣು ಭಾರಿ ಒಳ್ಳೇದಕ್ಕಲ್ಲ. ಅಪ್ರಂಜಿಕಲ್ಲ. ನೀನು ಯಾಕೆ ಅರ್ಥ ಮಾಡ್ಕೊತಾ ಇಲ್ಲ? ಒಳ್ಳೆ ಹೆಣ್ಣು ಓಸಿ ಒಳ್ಳೇದಲ್ಲಕ್ಕಲ್ಲ. ನೋಡೋಕೆ ಚೆನ್ನಾಗದೆ. ಯಾಕ್ಲಾ ನಿಂಗೆ ಹುಚ್ಚ ಅಚ್ಚುಕಡೆಗೆ ಹೆಣ್ಣು ಬಿಟ್ಬಿಟ್ಟು? ಅಲ್ಲ, ನಾನು ಕೇಳ್ತೀನಿ ಅಪ್ಪ. ಆಗಲೇ ಓಡೋಗಂತ ಐಕ್ಳಿಗೆಲ್ಲ ನೀನು ಒಪ್ಕೊಂಡೆ. ಒಳ್ಳೆ ಹೆಣ್ಣು ಇದು. ಒಪ್ಕೊ ಅಂದ್ರೆ ಒಪ್ಕೊತಾ ಇಲ್ವಲ್ಲ ನೀನು? ಅಲ್ಲಕ್ಕಲ್ಲ, ಅದು ಹಣೆ ಬರ್ದಲ್ಲಿ ಬರ್ದಿದ್ರೆ ಆಯ್ತದೆ. ಒಂದ್ಸಲ ನೋಡು ಬಂದ್ಬಿಡತ್ತಕ್ಕಲ್ಲ. ನೋಡು, ಸುಮ್ಮನೆ ಹೂ ಅನ್ನೋಕ್ಕೆ ಏನು ನಿನಗೆ? ಇದೊಂದ್ಸಲ ಹೂ ಅಂದ್ಬಿಡು ನೀನು ಅಷ್ಟೇ. ನನಗೂ ವಯಸ್ಸಾಯಿತು, ಎಲ್ಲ ಅದು ಮದುವೆ ಮುಂಜೆ ಎಲ್ಲ ಆಯಿತು ಮೊಮ್ಮಕ್ಕಳದು ಅಂತ ನೀನು ಹಬ್ಬ ಇದ್ದೀಕಲ್ಲ. ಲೋ, ನಿನ್ನ ಮದುವೆನೂ ನೋಡ್ಕೊಂಡು ಕಣ್ಣು ಮುಚ್ಕೊತೀನಿ ಕಲ ರವಿ. ನೀನು ನಾನುವೇ ಊರು ಹೋಗುವಂಥದ್ದೇ, ಕಾಡು ಬಾ ಅಂತದೆ ಅಂತ ಮುತ್ಕಿ ನಾನು. ನೀನು ನೋಡಿದ್ರೆ ಹಿಂಗೆ ಆಡ್ತಾ ಕೂತಿದ್ಯಲ್ಲ. ಅಮ್ಮ ತಲೆ ತಿನ್ಬೇಡ, ಊಟ ಮಾಡ್ಕೊಂಡು ಹೋಗಮ್ಮ ನೀನು. ಇದೇ ಡೈಲಾಕ ಹೇಳಿದ್ದೆ 5 ವರ್ಷದಿಂದ ಅದನ್ನ ಹೇಳ್ಕೊ ಕೂತಿದ್ದೀನಿ ನೀನು. ಹಂಗೆ ಅನ್ಕೊಂಡು ಮಾಲದ ಮದುವೆ ಆಯಿತು, ಆಮೇಲೆ ಪಾರಸದ ಮದುವೆ ಆಯಿತು, ಎಲ್ಲರದ್ದು ಮದುವೆ ಆಯ್ತು. ಇನ್ನೂ ಗಟ್ಟು ಮುಟ್ಟಾಗಿದ್ದು ಇದೇ ಡೈಲಾಗ್ ಕೇಳ್ಕೊಂಡು ಎಲ್ಲರನ್ನೂ ಬುಟ್ಟಿಗೆ ಹಾಕೊಬಿಟ್ಟಲ್ಲಮ್ಮ ನೀನು. ಯಾರನ್ನಾರು ಬಗ್ಗಿಸ್ಬೋದು ನೀನು, ನನ್ನ ಬಗ್ಗಿಸಕ್ಕೆ ಹೋಗ್ಬೇಡ ನೀನು. ಏನೋ ಊಟ ಮಾಡ್ಕೊಂಡು ಹೋಗಿ ನಡಿ ನೀನು. ಸುಮ್ಮನೆ ನನಗೆ ಆಗದೆ ನಮ್ಮ ವಿಚಾರನೆಲ್ಲ ಮಾತಾಡೋಕೆ ಹೋಗ್ಬಾರ್ದು. ನನಗೆ ಗಿಡ್ಸಕ್ಕಿಲ್ಲ ಅಂತ ವಿಚಾರ ಎಲ್ಲವ. ಅಲ್ಲ ಕಣ, ಅದು ಯಾಕ್ಲಂಗೆ ಆಡ್ತಿದ್ದೀನಿ ನೀನು? ಏನು ತೊಂದರೆ ಹೇಳು ನಿನಗೆ? ಯಾಕ್ಲೆ ನಿನ್ನ ಮದುವೆ ಹಾಕಿಲ್ಲ ಅಂದ್ರೆ ಮಾಡ್ತೀವಲ್ಲ. ಅಮ್ಮ ಸುಮ್ಮನೆ ನೀನು ಎಗ್ರಾಡ್ಬೇಡಕನಮ್ಮ, ಬೇಡಕನಮ್ಮ, ಏನಾರು ಮಾಡ್ಕೋಗು. ಅಲ್ಲ ಕಲ, ನಿಮ್ಮ ಅಪ್ಪ ಮಾಡ್ರ ಆಸ್ತಿ ಬಟ್ ಕಟ್ಟನೆಲ್ಲನೂ ಯಾರು ಕೊಡಕ್ಲೆ? ದಾನ ಮಾಡಕ, ಬೀದಿಗೆ ರೇಖ ಮಾಲ ಇಲ್ವಾ? ಮಾಲ ಇರ್ತಾಳೆ ಬಿಡು, ನೋಡ್ಕೊಂಡು ಚೆನ್ನಾಗಿ. ಅಯ್ಯೋ ಮಗ ನನ್ನ ಮಗನೇ, ಇಲ್ಲ ನಿನಗೂ ಮಕ್ಳು ಮರಿ ಎಡ್ತಿ ಮಕ್ಳು ಸಂಸಾರ ಅಂತ ಕಟ್ಕೊಂಡಿರ್ಲ. ಒಬ್ಬನೇ ಇದ್ದು ಒಬ್ಬನೇ ಸತಿಯ ಕಷ್ಟ ಕಾಲಕ್ಕೆ ಯಾರು ಹಾಕಿಲ್ಲಕಲ್ಲ. ಒಂದು ಮದುವೆ ಅಂತ ಆಗಿರ್ಬೇಕು. ಅಮ್ಮ ಹೋಗು, ಮದುವೆ ಮಾಡ್ದೇನೆ ಎಷ್ಟು ಜನ ಎಲ್ಲ ಬದುಕಿಲ್ವಾ? ಅಲ್ಲ ಕಲ, ಒಂದು ಮಗ ಗುಟ್ಕೊಬಿಟ್ಟು ನಿನ್ನ ಅಪ್ಪ ಅವ್ವನಿಗೆ ನಿಮ್ಮ ಅವ್ವನ್ನ ಹಾಗೆ ಸತ್ತಿರ್ದನೇಯ ಈಗಲೂ ಸಾಯಿಸ್ತಾ ಕೂತಿದ್ಯಲ್ಲ. ನಿಮ್ಮ ಅವ್ವನ ಬಗ್ಗೆ ನಾವು ಯೋಚನೆ ಮಾಡ್ಲಾ? ಜೀತ ಮಾಡಿ ಸಾಯ್ತಾ ಕೂತಾವಳೆ ನಿಮ್ಮವ್ವ. ಆಳು ಕಾಳಿಗೆಲ್ಲ ಹಿಟ್ಟು ಸೊಪ್ಪೆಲ್ಲ ಬೇಯಿಸ್ಕೊಂಡು ಮನೆ ಕೆಲಸ ಒಬ್ಬಳೆ ಮಾಡ್ಕೊಂಡು ಸಾಯಂಗಾವಳೆ ನೋಡು ಹೋಗು. ಸಂಜೆ ಗಂಟ ಬೆನ್ನೋವು ಕೈ ನೋವು ಕಾಲು ನೋವು ಕೈ ನೋವು ಅಂತ ಕೂತಿರ್ತಾಳೆ. ಜ್ಞಾನ ಇಲ್ಲ ನಿನಗೆ.
ತನಗೆ ಉಂಡುಂಡೆ ಬಂದ್ಬಿಡ್ತದಲ್ಲ ಈ ಪಾರ್ಟಿ ಮುದ್ದೆ ಕುತ್ಕೊಂಡು ತಿಂದು ಬಿಡ್ತಿದ್ದಿ ನಿಮ್ಮ ಅವ್ವನ ಕಷ್ಟ ಎಲ್ಲಾರು ತಗಬೇಕು ಒಂದು ಸೊಸೆ ಅಂತ ಇದ್ದಿದ್ರೆ ಅವಳಿಗೂ ಕಷ್ಟ ಸುಖ ನೋಡೋಕಾಯ್ತಿಲ್ವಾ ಮುಟ್ಟಕಾಯ್ತಿಲ್ವಾ ಹೆಂಗಿರೋದು ಭಾರಿ ಚೆನ್ನಾಗಿರೋದು ನೀನು ನಿನ್ನ ಹಾಡಕ್ಕೆ ನಿಮ್ಮ ಅವ್ವನ್ನೇ ಜೀವ ತೆಗಿತಾ ಕೂತಿರು ನೀನು ಅವ್ನು ಹೇಳ್ತೀನಿ ಊಟ ಮಾಡ್ಕೊಂಡು ಹೋಗು. ನನ್ನ ಹಾಡ್ಕೊಳ್ಳೆ ನಿಂತ್ಕೊಳ್ಳಿ ನೀನು ಲೇ ಸೀತಾಕಲ ಹೆಸರು ಬೇಕಾದ್ರೆ ಫೋಟೋ ಅದೇ ಬೇಕಾದ್ರೆ ತಂದ್ಕೊಟ್ಟನು ಇಲ್ಲಾಂದ್ರೆ ನೋಡು ನಿನ್ ರೂಮ್ ಅದಲ್ಲ ಅಲ್ಲಿ ಇದು ದಿಂಬದಲ್ಲಿ ಮಡಗಿರ್ತೀನಿ. ನನ್ಗೆ ಏನು ಬೇಡಕತ್ತ ಹೋಗಮ್ಮ. ಮೊಂಡಿ ಹಿಡ್ತಾ ನನ್ನ ಕುಳ್ಳುನ್ನೆಯ ಮೊಂಡ ಅನ್ಕೊಂಡಿದೆ ಇವನು ಅದಕ್ಕಿಂತ ಮೊಂಡ ಹೇಳಿದ ಮಾತು ಕೇಳಕ್ಕಿಲ್ಲ ಕತೆ ಕೇಳಕ್ಕಿಲ್ಲ ಇದು ಯಾಕಿಂಗ್ ಆಡನು ಅವ ರವಿ ಮದ್ವೆಗೆ ಒಪ್ಕಣ್ಣ ಅಯ್ಯ ಹೋಗು ಯಾರು ಬುದ್ಧಿ ಹೇಳ್ತಾ ನಿಂತ್ಕೊಂಡಾರ ಅವನಿಗೆ ಹೇಳಿ ಹೇಳಿ ಸಾಕಾಯ್ತು ಕತೆ ಕೇಳ್ತಾನೆ ಇಲ್ವಲ್ಲ ಅದಕ್ಕಿರ್ಜೆ ಗಾಡನು ಮೊದಲೇ ಹೇಳಿದ್ರೆ ಅವನಿಗೆ ಇದಕ್ಕೆ ಮದುವೆ ಮಾಡಿರೋನು ಬಿಡು ತಲೆ ಕೆಡ್ಸ್ಕೊಬೇಡ ನಾನು ಹೇಳ್ತೀನಿ ಇನ್ನೊಂದ್ಸಲಿ ನಿನ್ನ ಹಳಿನಿಗೂ ಹೇಳಕ್ಕೆ ಹೇಳ್ತೀನಿ ತಲೆ ಕೆಡ್ಸ್ಕೊಬೇಡ ತಗೋ ಹೊಲ್ಕೋಗಿದ್ರು ಅಲ್ಲಿ ಬಾಳೆಹಣ್ಣು ಪರಂಗಿಣ್ಣೆಲ್ಲ ಇದ್ವು ಅಂತ ತಗೊಬಂದವ್ರೆ ಹಂಗೆಯೇ ದೋಸೆ ಹಾಕಿ ತಗೋ ಮನೆಗೆ ತಗೊಂಡೋಗು ಏನು ಮಾಡೋಕ್ಕೆ ಎಲ್ಲ ರೊಟ್ಟಿ ಹಾಕ್ತಾವಳೆ ಬೇಕಾ ಪರಂಗಿಣ್ಣುವೆ ಅದನ್ನು ಕೊಡು ದೋಸೆ ಬೇಡ ತಗೋ ಸುಮ್ಮನೆ ಅಲ್ಲಿ ಏನು ಮಾಡೋಕ್ಕೆ ತಗೋಗು ಕುಳ್ಳಗೆಲ್ಲ ಎಲ್ಲ ಮಾಲ ಯಾರು ತಿಂಡಿ ಎಲ್ಲ ಹತ್ಕಿತ್ಕೆ ಅವ್ರು ಯಾರು ತಿಂಡಿ ಪಾರತಿಗೆ ಏನು ಕೊಟ್ರಿ ಅವಳಿಗೋಸಿ ಉಪ್ಪಿಟ್ಟು ಕದಿ ಕೊಟ್ಟಿದ್ರು ಮುದಾಗಿರೋದು ಚೆನ್ನಾಗಿದ್ದದ ಉಂಕನ್ ಗಿರ್ಜಾ ಚೆನ್ನಾಗದೆ ಸರಿ ಕತೆ ಏನೋ ನೋಡೋಗಂಟು ಒಪ್ಪಿಸ್ತೀನಿ ಆದರೆ ಋಣ ಇದ್ರೆ ಆಯ್ತದೆ ಇಲ್ಲಾಂದ್ರೆ ಇಲ್ಲ ಹೆಂಗಾರು ಮಾಡಿ ಹೇಳ್ತೀನಿ ತಾಳು ನಾನುವೆ ನಿಮ್ಮ ಮಡಿನಿಗೂ ಹೇಳ್ತೀನಿ ಒಂದ್ಸಲ ನೋಡೋಕ್ಕಾಯ್ತದೆ ಇಲ್ಲಾಂದರೆ ಏನು ಮಾಡೋದು ಅವನು ಒಪ್ಪಲಿಲ್ಲ ಅಂದ್ರೆ ನಾ ಬಿಟ್ಟಿನ ನಾನು ಅಲ್ಲಕ್ಕನ ಗಿರ್ಜಾ ಗೊತ್ತಾಯ್ತಿಲ್ವ ಅವ್ನಿಗೆ ಇನ್ನೂ ಸ್ವಲ್ಪ ದಿವಸ ಹೆಣ್ಣು ಕೊಡೋಕ್ಕಿಲ್ಲ ಹಾಳೆಯ 28 ವರ್ಷ ಆಯಿತು ಇನ್ನೊಂದು 2 ವರ್ಷ ಕಳೆದ್ಬಿಟ್ರೆ 30 ವರ್ಷ ಆಗೋಯ್ತು ಅಂದ್ಬಿಟ್ಟು ಇನ್ನು ಯಾರು ಕೊಡ್ತಾ ಕೂತ್ಕೊಂಡವ್ರು ಇವನಿಗೆ ಏನು ನೋಡಿ ಚೆನ್ನಾಗದೆ ಮದುವೆ ಮಾಡ್ಕೊಂಡ್ರೆ ಸಾಯ್ತಾ ನಿಂತವನಲ್ಲ ಅವ ನೋಡು ಇನ್ನೊಂದು ಸ್ವಲ್ಪ ಬಂದ್ಬಿಟ್ಟು ಕೇಳಿ ನೋಡು ಆ ಹೆಣ್ಣಲ್ದರುವೆ ಬೇರೆ ಆ ಹೆಣ್ಣಾರು ಆಗಲಿ ಮದುವೆ ಮಾಡೋಕೆ ಮೊದಲು ಒಪ್ಪಿಸಿಗ ಅವ ಅಣ್ಣ ಒಸಿ ಬರ್ನಿಲ್ಲ ಒಸಿ ಕರೀನಿಲ್ಲ ನಾ ಮಟ್ಟಿಯವ್ರಂತೂ ಗಾಗಾದಿ ಸಾಕಾಯ್ತು ಅದಕ್ಕೆ ಇವನ್ಗೆ ಯಾವಾಗ ಮನ್ಸು ಬರ್ತದೆ ಆವಾಗಲೇ ಮದುವೆ ಮಾಡೋಕ್ಕಾಯ್ತದೆ ಅಂದ್ಬಿಟ್ಟು ಸುಮ್ಮನೆ ಆಗೋಯ್ತು ಅಲ್ಲಕ್ಕ ಗಿರ್ಜ ಯಾವಾಗ ಮನ್ಸು ಬರ್ತದ ಅಂದರೆ ಹೆಣ್ಣು ಸಿಕ್ಕದಾಗ ಹೆಣ್ಣು ಸಿಕ್ಕದೇಳು ನಿಂಗೆ ಮನ್ಸು ಬಂದಾಗ ಮದುವೆ ಮಾಡ್ಕೊ ಕೂತ್ಕೊಳ್ಳೋಕ್ಕೆ ಸಿಕ್ಕಿದಾಗ ಆರಿಸ್ಕೋಬೇಕು ಹಣ್ಣು ಸಿಕ್ಕಿದಾಗ ಆರಿಸ್ಕೋಬೇಕು ಅಂದಾಗ ಹೆಣ್ಣು ಸಿಕ್ಕಿದಾಗ ನಾವು ಹಾರಿಸ್ಕೋಬೇಕು ಭಾರಿಯ ಚೆನ್ನಾಗದೆ ಒಳ್ಳೆ ಹೆಣ್ಣು ಸಿಕ್ಕದ ಇನ್ನೊಂದ್ಸಲಿ ಇನ್ನೆಂತ ಸಿಕ್ಕವ ಏನೋ ಅಲ್ಲ ಇಂಥ ಚೆನ್ನಾಗಿರೋ ಹೆಣ್ಣು ಬಿಟ್ಬಿಟ್ಟು ಏನೋ ಓಡಾಗಿರೋವು ಆಮೇಲೆ ಅಂದ ಚಂದ ಕೇಳವು ಸಿಟಿ ಜೀವನ ಕೇಳವು ಅಂತೇನೋ ನೋಡ್ಕೊ ಬಂದಿದ್ದೀರಿ ಇಂಥೇನು ನೋಡೋಕ್ಕೆ ಅವ್ನಿಗೆ ಪುಣ್ಯ ಬೇಕಲ್ಲ ಅದಕ್ಕೂ ಇಂಥ ಹೆಣ್ಣಕ್ಕೆ ತಂದು ಮದುವೆ ಮಾಡ್ಕೊಳಕ್ಕೂ ಮಾಡ್ತೀನಿ ಅವ್ನಿಗೆ ಹೇಳಿದ್ರು ಕೇಳ್ತಾ ಇಲ್ಲ ಸೀತಾ ಹೆಸರು ಅಂತ ಹೇಳಿದ್ರೆ ಸೀತಾನು ಬೇಡ ಅದನ್ನು ಬೇಡ ರುಕ್ಮಿಣಿನೂ ಬೇಡ ಹೋಗಮ್ಮ ಅಂತ ಹೇಳ್ತಾನೆ ನನ್ನೇ ಸಿಕ್ಕಿಲ್ಲ ಬಿಡು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಕತ್ತೆ ಓಹೋ ನನ್ನ ಮಗ ಹೇಳ್ಬಿಟ್ಟು ಅಂದ್ಬಿಟ್ಟು ಬೇಜಾರು ಮಾಡ್ಕೊಬಿಟ್ಟಾನ ಬೇಜಾರೇ ಸರಿ ಕತೆ ನಾನು ಬರ್ತೀನಿ ತಕೋಗು ತಕೋ ದೋಸೆ ಗಿಸೆ ಎಲ್ಲ ಹಾಕ್ತೀನಿ ಕೊಡು ತಕೋ ಇಲ್ಲ ಸಂಪ್ನೇ ಕೊಡೋಣ ಬೇಡ ಸಂಪ್ನ ಎಲ್ಲ ಏನು ಮಾಡೋಕ್ಕೆ ಎಷ್ಟು ಮಾಡಿದ ನೀನು ಸಂಪ್ನ ಕೊಡ್ತೀನಿ ದೋಸೆ ಕೊಡ್ತೀನಿ ಅಂತಿದ್ದಲ್ಲ ಅಯ್ಯೋ ಹೊಲದಲ್ಲಿ ಹಾಲು ಬಂದಿದ್ರಲ್ಲ ಅವ್ರಿಗೂ ಮಾಡಿದೆ ಅಯ್ಯೋ ನಿನ್ನ ಕೈ ಹಿಂಗೋಗ ಅವ್ರಿಗೆಲ್ಲ ಉಯ್ತಾ ನಿಂತ್ಕೊಂಡ ದೋಸೆಯ ಇನ್ನೇನು ಮಾಡೋಣವ ಅಲ್ಲಕ್ಕಂದು ಗಿರ್ಜಾ ಏನು ಕತ್ತೆಯ ನೀನು ಅಲ್ಲ ಒಂದು 5-6 ಜನ ಬರ್ತಾರೆ ಎಲ್ಲರಿಗೂ 4 ಅಂದ್ರೆ ಒಸಿ ಹುಯ್ಬೇಕಾ ಒಸಿ ಗೊತ್ತಾಗದ ಹುಯ್ಯಕ್ಕೆ ಹಿಡ್ಗಿಡಿ ಮಾಡಿದರೆ ಬೇಯ ಕೊಡ್ಬೋದಾಗಿತ್ತು ಒಂದೆರಡು ಒಬ್ಬೆ ಹಾಕೊಂಡಿದ್ರು ಆಗೋದು ದೋಸೆ ಗಿಸೆನೆಲ್ಲ ಹುಯ್ತಾ ನಿಂತ್ಕೊಂಡು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ವಾರ ಒಪ್ಪತ್ನೆಲ್ಲ ಮಾಡ್ಕೊಂಡು ಒಸಿಯ ಇದು ಮಾಡು ಸ್ವಲ್ಪ ಹೊತ್ತು ಕೂತ್ಕೊಂಡು ನಿಂತ್ಕೊಂಡು ಕಾಲ ಕಳ್ಕೊಂಡು ಹೊಸ ಸಮಾಧಾನ ಮಾಡ್ಕೊ ಸಂಜೆ ಗಂಟೆ ಕೆಲಸ ಅನ್ಬೇಡ ಯಾವಾಗ ನೋಡ್ರಿ ಕೆಲಸ ಅಂತಿದೆಯಲ್ಲ ಏನು ಯಾರು ಗೊತ್ಕೋಗಕ್ಕೆ ನಿನ್ನ ಮಗ ಮದುವೆ ಮಾಡ್ಕೊಂಡ್ರೆ ಮಾಡ್ಕೊಳಕಿಲ್ಲ ಅಂತ ಕೂತವನೆ ನೀನು ನೋಡ್ರೆ ಸಂಜೆ ಗಂಟೆ ಮನೆ ಕೆಲಸ ಓಡಿಸ್ಕೊಂಡು ಗುಡಿಸ್ಕೊಂಡು ತೊಡ್ಕೊಂಡೆ ನಿಂತಿರ್ತಿದ್ದಿ ಹೊಸಿಯ ಹುಷಾರು ನಿನ್ನ ಆರೋಗ್ಯ ಕಡೆ ಹೊಸಿ ಗಮನ ಕೊಡು ನೀನು ಸುಮ್ಮನೆ ಕೆಲಸ ಅಂತ ಅಲ್ಲ ಬಂದು ಮನೆ ಕಡ್ರೆ ಯಾರು ಮಾಡೋರಿದ್ದಾರು ಹಂಗೆ ದನಿ ನಂಗೆ ಆಡ್ತಿದ್ಯಲ್ಲ ನೀನು ಅವ್ರಿಗೆಲ್ಲ ದೋಸೆ ಉಯ್ತಾ ಕೂತ್ಕೊಂಡ್ರೆ ಎಷ್ಟು ಜನ ಬಂದಿದ್ದೀವಿ ತಾಳು ಒಂದು 12 ಜನ ಬಂದಿದ್ರು ಅದೇ ಕಳೆ ಕೀಳಕ್ಕೆ ಆಮೇಲೆ ಸತ್ತೆ ಬಿಡ್ಸೋಕ್ಕೆ ಅದಕ್ಕೆಲ್ಲಕ್ಕೂ ಬಂದಿದ್ರು ಇವತ್ತು ಎಲ್ಲ ತಗೋ ಹಾಳು ಬಂದ್ಬಿಟ್ಟಿದ್ರಲ್ಲ ಅದಕ್ಕೆ ಅಷ್ಟು ಜನಕ್ಕೆಲ್ಲ ಮಾಡ್ತಾ ಕೂತ್ಕೊಂಡ ನೀನು ಇಡ್ಲಿ ಹಾಕ್ಬಿಡಿ ಇನ್ನೊಂದ್ಸಲಿ ಇಲ್ಲಾಂದ್ರೆ ಅನ್ನ ಮಾಡ್ಬಿಟ್ಟು ಆಗಿದ್ರು ಸ್ಥಾನ ಮಾಡ್ಬಿಡು ದೋಸೆ ಹುಯ್ತಾ ನಿಂತ್ಕೊಬೇಡ ದೋಸೆ ಚಪಾತಿ ರೊಟ್ಟಿ ಅಂತ ಹಾಕಕ್ಕೆ ಹೋಗ್ಬೇಡ ನೀನು ಒಬ್ಳು ಕೈಲಿ ಆದದ ಹಾಕಕ್ಕೆ ಕಷ್ಟ ಆಯ್ತಿಲ್ವ ಗಿರ್ಜಾ ಕೈ ಹುಳ್ಕೊಂಡವ ಬೇಡ ಕತೆ ಆಮೇಲೆ ಬರೀ ದೋಸೆ ಅಡುಗೆ ಮಾಡ್ತಾ ನಿಂತ್ಕೊಳ್ಳೋದಾದ್ರೆ ಏನೋ ಮಾಡ್ಕೊಡಕ್ಕಾಯ್ತದೆ ನೀನು ನೋಡ್ರೆ ಎಲ್ಲ ಕೆಲಸ ಮನೆ ಕೆಲಸನೆಲ್ಲ ನೀನು ಒಬ್ಳೆಯ ಮಾಡಬೇಕು ಬೇಡ ಕತೆ ಅಚ್ಚುಕಟ್ಟಾಗಿ ನೀನು ಇದು ಮಾಡು ನಾ ಎದ್ರಲ್ಲಿ ಮಾಡಿದೆ ಅಡುಗೆಯ ಅನ್ನಗಿನ ಸರಾದ್ರೆ ಒಲೆಯಲ್ಲಿ ಮಾಡ್ಕೊತೀನಿ ನಾನು ದೋಸೆ ಗೀಸೆ ನಾಷ್ಗೆ ಇಷ್ಟ ಅಂತೇನೆಲ್ಲ ಗ್ಯಾಸಲ್ಲಿ ಮಾಡ್ತೀನಿ ಸುಮ್ಮನೆ ಗ್ಯಾಸನೇ ನಾವು ಒಲೆಯಲ್ಲಿ ಮಾಡಿದ್ರೆ ಅಚ್ಚುಕಟ್ಟಾಗಿ ಒಲೆ ಉರಿ ಹಾಕ್ಬಿಟ್ಟು ಹೆಚ್ಚಿಗೆ ಅಡುಗೆ ಮಾಡಕೊಡ್ಬೋದಲ್ಲ ಅದಕ್ಕೆ ಒಲೆಯಲ್ಲಿ ಮಾಡಿದ್ರೆ ಚಂದ ಕತೆ ಹುಷಾರಾಗಿರು ಬರ್ತೀನಿ ಸರಿ ತಕೋಗು ಉಳ್ಕೊ ಆಮೇಲೆ ಹೋಗುವಂತೆ ಇಲ್ಲ ಕತೆ ಮನೇಲೆಲ್ಲ ಹುಡ್ಕಾಡ್ತಾರೆ ಹೇಳುವಿಲ್ಲ ಕೇಳುವಿಲ್ಲ ಇತ್ತಾಗ ಬಂದ್ಬಿಟ್ಟಿವ್ನಿ ಮಾಲ ಹೆಂಗಿದ್ದಾಳೆ ಚೆನ್ನಾಗಿದ್ದಾಳೆ ನನ್ನ ಮಗಳಿಗೇನು ಚೆನ್ನಾಗವಳೆ ತಕೋ ಬರ ಕೇಳಿದೆ ಮಗಿನ ಜೊತೆ ಕುತ್ಕೊಬಿಟ್ರೆ ಏನು ಜ್ಞಾನ ಇಲ್ಲ ಅವಳಿಗೆ ಇಲ್ಲಿಗೆ ಬಂದಾಳ ಮಗ ಮನೆ ಕತ್ತದಲ್ಲ ಆಗ್ಬತ್ತಾಳೆ ತಕೋ ಮುಂದುವರಿಯುವುದು ಹಂಗೆ ವೀಡಿಯೋ ಹಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ ಎಲ್ಲರಿಗೂ ಧನ್ಯವಾದಗಳು ನಮಸ್ಕಾರ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ ಬರದ ಮತ್ತೆ